ಗುಡ್ ಮಾರ್ನಿಂಗ್ ಆಲ್. ಪಾತ್ರೆ ತೊಳೆಯೋದಿದೆ, ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಗಿದೆ. ಬೆಳಿಗ್ಗೆ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಬಿಡ್ತೀನಿ. ನೆರಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಇದು ನಮ್ಮನೆ ಹಿತ್ತಲಲ್ಲಿರೋ ಗಿಡಗಳು. ಇದು ಕಾಫಿ ಗಿಡ. ತೆಂಗಿನ ಸಸಿ ಒಂದು 10-15 ಇರ್ಬೋದು. ಇದು ಪಲಾವ್ ಎಲೆ. ತುಂಬಾ ಗಿಡ ಕಾಡ್ ತರ ಬೆಳ್ಕೊಂಡಿತ್ತು, ಎಲ್ಲ ಕಿತ್ತು ಹಾಕಿದ್ದಾರೆ. ಅದೆಲ್ಲ ಸುವರ್ಣಗಡ್ಡೆ. ಈ ಎಲೆ ಕಾಣುತ್ತಲ್ಲ, ಇದು ಸುವರ್ಣಗಡ್ಡೆ ಗಿಡ. ಅದು ಇದೆಲ್ಲ ಹೂಗಳ ಗಿಡ. ದಿನದ ಪೂಜೆಗೆ ಹೂವು ಎಷ್ಟು ಬೇಕೋ ಅಷ್ಟು ಸಿಗತ್ತೆ ಮನೆಯಲ್ಲೇ. ಕೊಟ್ಟಿಗೆ ಕೆಲಸ ಎಲ್ಲ ಮುಗ್ದಿದೆ. ಇದಿಷ್ಟು ಗುಂಡಿಗೆ ಹಾಕಿದ್ರೆ ಆಯ್ತು. ದನಗಳಿಗೆಲ್ಲ ಬಾಯರ್ ಕೊಟ್ಟಾಗಿದೆ. ಇವರಿಬ್ರು ನೋಡಿ ತಿಂಡಿ ತಿಂದು ಮಲಗಿದ್ದಾರೆ. ಇಲ್ಲ ಬಂದೆ ಅಂತ ಇದ್ ನೋಡ್ತಾ ಇರೋದಿಬ್ರು. ಬ್ರೌನಿ ಗುಂಡ. ಬ್ರೌನಿ ಇವಾಗಷ್ಟೇ ಒಳಗೆ ಹಾಕಿರೋದು ಅವ್ರಿಗೆ ಬೋನಿಗೆ. ಇದು ನೋಡಿ ಮೆಣಸಿನಕಾಳು ಗಿಡ ಎತ್ತರಕ್ಕೆ ಹೋಗಿದೆ. ತುಂಬಾ ಮೆಣಸಿನಕಾಳು ಆಗತ್ತೆ ಮಾತ್ರ. ಹೋದ್ಸಲ ಕೊಯ್ದಿದ್ವಿ, ಈ ಸಲನೂ ಆಗಿದೆ. ಕಾಣುತ್ತಾ ಇಲ್ಲ ಗೊತ್ತಿಲ್ಲ ನೋಡಿ, ಇಲ್ಲಿ ಸಣ್ಣ ಸಣ್ಣ ಕಾಣುತ್ತಲ್ಲ. ಹಾ ನೋಡಿ, ಮೇಲ್ ತುಂಬಾ ಇದೆ ಇನ್ನು. ಹಣ್ಣಾಗೋ ಹಂತದಲ್ಲಿರುವ ಕೊಯ್ತೀವಿ. ತೆಂಗಿನ ಮರ ನೋಡಿ ಎಷ್ಟು ಎತ್ತರದಲ್ಲಿದೆ. ಇದು ಚೂರ್ ಮೆಣಸಿನಕಾಯಿ ಗಿಡ. ಹೂ ಇಷ್ಟು ಪಾತ್ರೆ ತೊಳೆದ್ರೆ ಆಯ್ತು. ಅನ್ನ ಮಾಡಾಗಿದೆ. ಒಲೆಲ್ಲೇ ಅನ್ನ ಮಾಡೋದು ಡೈಲಿನೂ ಅಷ್ಟೇ. ಮಧ್ಯಾಹ್ನದ ಅಡುಗೆಗೆ ಸೌತೆಕಾಯಿ ಆಲೂಗಡ್ಡೆ ಸಾಂಬಾರ್, ಬೆಂಡೆಕಾಯಿ ಪಲ್ಯ. ಅದಿಷ್ಟ ಆಯ್ತು, ಮಾಡಿ ಆಯ್ತು. ಅಷ್ಟರೊಳಗೆ ನನ್ನ ಮಗ ಏನೋ ಮಾಡಿದ ಅಂತ ಕರೆದು, ತಮ್ಮ ಏನೋ ಮಾಡಿದನಂತ ಅವಳಿಗೆ ತುಂಬಾ ಖುಷಿ. ಇದೇನು ದೊಡ್ಡ ವಿಷಯ ಅಲ್ಲ, ಆದ್ರೆ ನಮಗೆ ಫಸ್ಟ್ ಟೈಮ್ ಅವ್ರು ಮಾಡಿದವಾಗ ಏನೋ ಒಂಥರ ಖುಷಿ ಅನ್ಸುತ್ತೆ. ಕಾರಿನ ಮೋಟ್ರು ತೆಗೆದು ಅದಕ್ಕೇನೋ ವೈಯರ್ ಜಾಯಿಂಟ್ ಮಾಡಿ ಒಂದು ಶೆಲ್ ಇಟ್ಟು ಈ ರೀತಿ ಮಾಡಿರೋದು ನೋಡೋಕೆ ಒಂಥರ ಖುಷಿ ಅನ್ಸುತ್ತೆ. ನನ್ನ ಮಗಳಿಗಂತೂ ತಮ್ಮ ಈ ರೀತಿ ಮಾಡಿದ್ರೆ ತುಂಬಾ ಖುಷಿ ಆಗ್ಬಿಟ್ಟಿದೆ. ಪ್ಲೀಸ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.